ಹಲೋ, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಬನ್ನಿ, ಇವತ್ತು ನಾನು ನಮ್ಮ ತೋಟಕ್ಕೆ ಕರ್ಕೊಂಡು ಹೋಗ್ತೀನಿ. ನಮ್ಮ ತೋಟದಿಂದ ಹರಿತಾ ಇರುವಂಥ ಸುವರ್ಣಮುಖಿ ನದಿನ ತೋರಿಸ್ತೀನಿ ನಿಮಗೆಲ್ಲ ಇವತ್ತು. ಇದೆಲ್ಲ ಅಡಿಕೆ ತೋಟದ ತುಂಬ ನಮ್ಮ ತೋಟದ ಸುತ್ತಮುತ್ತ ಪೂರ್ತಿ ಎಲ್ಲ ಅಡಿಕೆ ತೋಟನೇ ಇರೋದು. ಇಲ್ಲೇ ಒಂದು ದೊಡ್ಡ ಬಾವಿ ಇದೆ. ಬಾವಿ ನೋಡೋದಕ್ಕೆ ತುಂಬ ಸುಂದರವಾಗಿದೆ. ಇಲ್ಲಿಗೆ ಅಲ್ಲೇ 2 ವರ್ಷದಿಂದನೂ ಇದರಲ್ಲಿ ನೀರಿದೆ. ನೀರಿಂದನೇ ಪಂಪ್ ಮಾಡ್ತಾರೆ ತೋಟಕ್ಕೆಲ್ಲ ನೀರನ್ನ. ಬಾವಿಯಿಂದನೇ ಪಂಪ್ ಮಾಡ್ತಾರೆ. ಹಿಂಗೆ ಮುಂದೆ ಬಂದರೆ ಇಲ್ಲಿ ಬಿದಿರು ಸೊಪ್ಪಿದೆ. ಬಿದಿರು ತುಂಬ ದೊಡ್ಡದಾಗಿದ್ದಾವೆ. ಬಿದಿರು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಇನ್ನು ಮುಂದೆ ಹೋದರೆ ಇಲ್ಲೇ ಎಲ್ಲ ಅಕ್ಕಪಕ್ಕ ಎಲ್ಲ ನಮ್ಮ ಸೋದರ ಮಾವ, ನಮ್ಮ ಅತ್ತೆ, ನಮ್ಮ ಅಜ್ಜಿ, ನಮ್ಮ ಚಿಕ್ಕಪ್ಪ ಇವ್ರದೇ ಎಲ್ಲ ತೋಟಗಳಿರೋದಿಲ್ಲ ಸುತ್ತಮುತ್ತನೂ. ಬನ್ನಿ ಮುಂದೆ ಹೋಗೋಣ. ಇದು ಮೈಸೂರು ಮಲ್ಲಿಗೆ ಅಂತ ಹೂವು. ನಾನು ಚಿಕ್ಕವಳಿದ್ದಾಗ ಇದನ್ನೆಲ್ಲ ಮುಡ್ಕೊತಿದ್ನಂತೆ. ಆದರೆ ಇದರಲ್ಲಿ ಹುಳು ಜಾಸ್ತಿ, ಬಟ್ ಸ್ಮೆಲ್ ಮಾತ್ರ ಸೂಪರಾಗಿರುತ್ತೆ. ನಾವು ಡೈಲಿ ಅಂದರೆ ನಾರ್ಮಲಾಗಿ ಏನು ಮಲ್ಲಿಗೆ ಹೂವು ನೋಡ್ತೀವಲ್ವ, ಅದಕ್ಕಿಂತ ತುಂಬ ಚೆನ್ನಾಗಿ ಸ್ಮೆಲ್ ಬರುತ್ತೆ ಮತ್ತು ಹಗ್ಲವಾಗಿ ಬಿಡುತ್ತೆ. ನೀವು ಬೇಕಾದರೆ ಹೇಳಿ, ಅದು ತುಂಬ ಹೂವು ಬಿಟ್ಟಾಗ ನಾನು ನಿಮಗೆ ವೀಡಿಯೋ ಮಾಡಿ ಶೋ ಮಾಡ್ತೀನಿ. ಅದು ತುಂಬ ಆ ಕಡೆ ಪೂರ್ತಿ ಎಲ್ಲ ಇರೋದೆಲ್ಲ ಅದೇ ಗಿಡಗಳು. ನಮ್ಮ ತೋಟಕ್ಕೂ ಒಂದೊಂದ್ಸತಿ ಬರುತ್ತೆ, ಆದರೆ ನಮ್ಮಪ್ಪ ಅದನ್ನು ಇಟ್ಕೊಳ್ಳಲ್ಲ, ತುಂಬ ಕಳೆ ಆಗುತ್ತದು ಅಂತ. ಓಕೆ, ವೆಲ್ಕಮ್ ಟು ಮೈ ತೋಟ, ಅವರ್ ತೋಟ. ನಾವು ಫಸ್ಟ್ಗೆ ಬರ್ತಿದ್ದಂಗೆ ನಮಗೆ ಒಂದೆಲ್ಗದ ಸೊಪ್ಪು ಸಿಗುತ್ತೆ. ಒಂದೆಲ್ಗದ ಸೊಪ್ಪನ್ನ ತಿಂದರೆ ಬುದ್ಧಿಶಕ್ತಿ ತುಂಬ ಚೆನ್ನಾಗಾಗುತ್ತಂತೆ. ನಾವು ಸ್ಕೂಲ್ಗೆ ಹೋಗುವಾಗೆಲ್ಲ ತಿನ್ನು ಅಂತ ತಿನ್ನಿಸೋದು. ತುಂಬ ಕಹಿ ಇರುತ್ತೆ. ಹಾಗೆ ಮುಂದೆ ಬಂದರೆ ಇದು ನಮ್ಮ ತೋಟ. ನಮ್ಮ ತೋಟದಲ್ಲಿ ಎಲೆಬಳ್ಳಿ ಇನ್ನೂ ಏನೇನೋ ಇದೆ. ಆದರೆ ಇವಾಗ ಸದ್ಯಕ್ಕೆ ನಾನು ಸುವರ್ಣಮುಖಿ ರಿವರ್ನ ತೋರಿಸ್ತಾ ಇರೋದನ್ನ ಅದೆಲ್ಲ ವೀಡಿಯೋ ಮಾಡ್ತಾಯಿಲ್ಲ. ಇದು ಅರಿಶಿಣದ ಗಿಡ. ಅರಿಶಿಣ ಎಲ್ಲಿ ಬರುತ್ತೆ ಅಂದರೆ ಗಿಡದಲ್ಲಿ ಬಿಡೋಲ್ಲ, ನೆಲದಲ್ಲಿ ಬರುತ್ತೆ. ಅದನ್ನು ಕಿತ್ತು ನಾವು ಅರಿಶಿಣ ಮಾಡ್ತೀವಿ. ವೆಲ್ಕಮ್ ಟು ಮೈ ಹ್ಯಾಪಿ ಪ್ಲೇಸ್. ಇದು ಸುವರ್ಣಮುಖಿ ನದಿ. ಅದು ಏನು ಕಾಣ್ತಿದೆ ವೈಡು, ಅಷ್ಟು ತುಂಬಾ ಹರಿಯುತ್ತೆ. ತುಂಬ ಚೆಂದ ಮಳೆ ಬಂದರೆ ಅದು ತುಂಬ ದಿನದಿಂದ ಹರಿತಿದೆಯಂತೆ. ನನಗೆ ಯಾರೂ ಹೇಳೇ ಇರಲಿಲ್ಲ. ನಾನು ಮಳೆ ಇಷ್ಟಿಷ್ಟೇ ಬರುತ್ತಲ್ವಾ, ಹಳ್ಳನೇ ಬರ್ತಿಲ್ಲ ಅಥವಾ ನದಿನೇ ಬರ್ತಿಲ್ಲ ಅಂದ್ಕೊಂಡು ಸುಮ್ಮನೆ ಇರ್ತಿದ್ದೆ. ಅಪ್ಪ ಈಗ 1 ವೀಕ್ ಬ್ಯಾಕ್ ಹೇಳಿದ್ರು. ನಾನು ಟೈಮ್ ಮಾಡ್ಕೊಂಡು ಇವತ್ತು ಬಂದಿದ್ದೀನಿ. ನಾನು ಚಿಕ್ಕವಳಿರುವಾಗ ಇದರಲ್ಲೇ ಈಜಾಡ್ತಿದ್ನಂತೆ. ನನಗೂ ನೆನಪಿದ್ದೆ, ನಾನು ತುಂಬ ಈಜಾಡೋಕ್ಕೆ ಬರ್ತಿದ್ದೆ. ನಮ್ಮ ಅಪ್ಪನ ಜೊತೆ ತೋಟಕ್ಕೆ ಬರ್ತಿದ್ದೇನಿರಲಿ ಈಜಾಡೋದಕ್ಕೆ ಅಂತ. ತುಂಬ ವರ್ಷಗಳಾಗಿತ್ತು. ಈಗ ಲಾಸ್ಟ್ 2 to 3 ಇಯರ್ಸ್ ಬ್ಯಾಕು ತುಂಬ ಜೋರಾಗಿ ಬಂದಿತ್ತು. ಅದಾದಮೇಲೆ ಇವಾಗಲೇ ಬರ್ತಾ ಇರೋದು, ನಿಂತೋಗಿತ್ತು. ಬನ್ನಿ, ನನ್ನದು ಬಾವಿ ತೋರಿಸ್ತೀನಿ ನಿಮಗೆ. ಬಾವಿಲಿ ಎಷ್ಟು ನೀರು ಬಂದಿದೆ ನೋಡೋಣ. ಹಳ್ಳ ಹರಿತಿರೋದ್ರಿಂದ ಹಳ್ಳದ ಮಟ್ಟಕ್ಕೆ ನೀರಿರುತ್ತೆ ಅಂದ್ಕೊಂಡಿದ್ದೀನಿ ನಾನು. ಇದೇ ನಮ್ಮ ಬಾವಿ. ನಾವು ಬೇಸಿಗೆಲೆಲ್ಲ ಇದೆ ಬಾವಿ ನೀರಿಂದನೇ ನಾವು ತೋಟಕ್ಕೆಲ್ಲ ನೀರು ಬಿಟ್ಟಿದ್ದು.
ಅದು ನಮ್ಮದು ಹೊಲ. ಐ ಹೋಪ್ ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಇನ್ನು ನಮ್ಮ ಹೊಲದಲ್ಲಿ ಎಷ್ಟೊಂದು ಗಿಡಗಳಿದ್ದಾವೆ, ಅದ್ರ ಬಗ್ಗೆ ಎಲ್ಲ ವಿಡಿಯೋ ಮಾಡೋದಕ್ಕೆ ನೀವು ಸಪೋರ್ಟ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಸಬ್ಸ್ಕ್ರೈಬ್ ಟು ಮೈ ಚಾನಲ್. ಥ್ಯಾಂಕ್ ಯು.